ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ನಿಮ್ಮ ಸೌಮ್ಯ ದೀಕ್ಷಿತ್. ಇವತ್ತು ನಾನು ನಿಮಗೆ ತುಂಬ ಕೆಮ್ಮಿದ್ದಾಗ ಮನೆಯಲ್ಲೇ ಮಾಡಬಹುದಾದ ಒಂದು ಈಸಿಯೆಸ್ಟ್ ಆ್ಯಂಡ್ ಇಫೆಕ್ಟಿವ್ ಸಿರಪ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಇದಕ್ಕೆ ಬೇಕಾಗೋದು ಕೇವಲ 3 ಸಾಮಗ್ರಿಗಳು ಮಾತ್ರ. ಲಿಂಬೆಹಣ್ಣು, ನಾನಿಲ್ಲಿ 2 ಲಿಂಬೆಹಣ್ಣನ್ನು ತೊಗೊಂಡಿದ್ದೇನೆ. ಕೆಂಪು ಕಲ್ಸಕ್ಕರೆ ಅಥವಾ ನಾರ್ಮಲ್ ಕಲ್ಸಕ್ಕರೆ ಇಲ್ಲ ಅಂತಂದರೆ ಸಕ್ಕರೆ ಕೂಡ ಯೂಸ್ ಮಾಡ್ಕೋಬಹುದು. ಹಾಗೂ ಅರಿಶಿನ. ಇದು 3 ಮಾತ್ರ ಬೇಕಾಗುವಂಥ ಸಾಮಗ್ರಿಗಳು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಲಿಂಬು ರಸ ಹಾಗೂ ಕಲ್ಸಕ್ಕರೆನ ಕುದಿಯೋಕೆ ಇಟ್ಕೊಂಡಿದ್ದೇನೆ. ಅರಿಶಿನ ಆ್ಯಡ್ ಮಾಡ್ತಾ ಇದ್ದೇನೆ. ಅದಕ್ಕೆ ಚೆನ್ನಾಗಿ ಕಲಸಿ ಕುದಿಸ್ತಾ ಇದ್ದೇನೆ. ಈ ಥರ ಚೆನ್ನಾಗಿ ಕುದಿ ಬರುತ್ತೆ. ಒಂದು 2-3 ಮಿನಿಟ್ಸ್ ಆದಮೇಲೆ ಈ ಥರ ಕುದಿ ಬರ್ತಾ ಇದೆ ನೋಡಿ. ಇವಾಗ ಒಂದು 2 ಮಿನಿಟ್ಸಲ್ಲಿ ನೀವು ಇದನ್ನ ಆಫ್ ಮಾಡ್ಬೋದು. ಸಿರಪ್ಪು ಸವಿಯೋಕೆ ಸಿದ್ಧ ಆಗಿರುತ್ತೆ. ಈ ಥರ ಕೆಮ್ಮು ಬಂದಾಗ ಒಂದು ಸ್ವಲ್ಪ ಹೀಗೆ ನೆಕ್ಕೊಳ್ಳಿ. ಅವಾಗವಾಗ ಹೀಗೆ ನೆಕ್ತಾ ಇರಿ. ನೆಕ್ಕೊತಾ ಇರಿ, ನಕ್ಕೊತಾ ಇರಿ. ನನ್ನ ವಿಡಿಯೋನ ನೋಡ್ತಾ ಇರಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ.